ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು ಅಂತ ಕರ್ಕೊಂಡು ಬಂದ್ರಲ್ಲ, ಏನ್ ವಿಷಯ? ಅಶ್ವಿನಿ, ಮಾನವ ತನ್ನ ಜೀವನದಲ್ಲಿ ಎಷ್ಟೋ ಒಂಗನಸು ಕಾಣ್ತಾನೆ, ಅವನು ಕಂಡ ಒಂಗನಸು ನನಸಾಗಲು ದೈವದ ಪ್ರಯತ್ನ ಬೇಕು. ನೋಡು, ನಾವಿಬ್ರು ಮನಸಾರ ಪ್ರೀತಿಸಿದ ಪ್ರೇಮಿಗಳು ನಿಜ, ಆದ್ರೆ ಆ ವಿಧಿ ನಮ್ಮಿಬ್ಬರ ಬಳಲ್ಲಿ ಒಂದಾಗಕ್ಕೆ ಅವಕಾಶನೇ ಕೊಡ್ತಿಲ್ಲ ಅಶ್ವಿನಿ, ಅವಕಾಶನೇ ಕೊಡ್ತಿಲ್ಲ. ಆ ಬ್ರಹ್ಮ ನಾವಿಬ್ರು ಮದ್ವೆ ಆಗೋಕೆ ನಮ್ಮ ಮನೇಲಿ ಬರ್ದಿಲ್ಲ ಅಶ್ವಿನಿ, ನಮ್ಮ ಮನೇಲಿ ಬರ್ದಿಲ್ಲ. ಆನಂದ್, ಯಾಕೆ ರೀತಿ ಮಾತಾಡ್ತಾ ಇದ್ದೀರಾ? ಒಬ್ಬರನ್ನೊಬ್ಬರು ಪ್ರೀತಿಸಿದ ನಾವು ಗಂಡ ಹೆಂಡತಿ ಆಗೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಅಶ್ವಿನಿ, ನಿಜಾಂಶ ಮುಚ್ಚಿಟ್ಕೊಂಡು ಏನು ಪ್ರಯೋಜನ ಇಲ್ಲ. ನೋಡು, ನಿನ್ನ ಮನಸಾರೆ ಪ್ರೀತಿಸಿ ನಿನ್ನ ಪ್ರೀತಿಯ ಆಳದಲ್ಲಿ ಮುಳುಗಿ ಹೋಗಿದ್ದಾನೆ ಆನಂದ ಗೆಳೆಯ ಅಮರ್. ಉಸಿರು ಉಸಿರಿನಲ್ಲೂ ಅಶ್ವಿನಿ ಅಶ್ವಿನಿ ಅಂತ ಪ್ರಾಣ ಬಿಡ್ತಾ ಇದ್ದಾನೆ. ನಿನ್ನ ಪ್ರೀತಿಯ ಬಲೆಯಲ್ಲಿ ಸಿಕ್ಕಿ ಒದ್ದಾಡ್ತಿದ್ದಾನೆ. ನೋಡು, ನೀನ್ ಅವನ ಕೈ ಹಿಡಿಯ ಹೋದ್ರೆ ಅವನು ಖಂಡಿತ ಉಳಿಯಲ್ಲ ಅಶ್ವಿನಿ, ಖಂಡಿತ ಉಳಿಯಲ್ಲ. ಅವನಿಗೆ ಅವನ ಸಾವಿಗೆ ಕಾರಣರಾದ ನಾನು ನೀನು ಕೊನೆಯವರೆಗೂ ಕೊರಗಿ ಕೊರಗಿ ನರಳಾಡ್ಬೇಕಾಗತ್ತೆ. ಯಾಕೆ ಈ ರೀತಿ ಮಾತಾಡಿ ನನ್ನ ಮನಸ್ಸಿನ ಭಾವನೆಗಳನ್ನ ಕೇಳಿಸ್ತಾ ಇದ್ದೀರಾ? ನೋಡಿ, ಒಂದೆಣ್ಣು ತನ್ನ ಜೀವನದಲ್ಲಿ ಮನಸ್ಸಿಗೆ ಬಂದವನ್ನ ಮನ್ಸಾರೆ ಪ್ರೀತಿ ಮಾಡಿ ಅವನನ್ನ ಮದ್ವೆ ಆಗೋದಕ್ಕೆ ಇಷ್ಟಪಡ್ತಾಳೆ ವಿನಃ ಮನ್ಸಿಲ್ಲೋದನ್ನ ಇಷ್ಟಪಡೋದಿಲ್ಲ. ನೋಡಿ, ನೀವೇನೇ ಹೇಳಿದ್ರು ನಾನಂತೂ ಅಮ್ಮನ್ನ ಕೈ ಹಿಡಿಯೋದಿಲ್ಲ, ನಾನು ಅವನ ಜೊತೆ ಬಾಳೋದಿಲ್ಲ. ಅಮರ್ನ ಕೈ ಹಿಡಿಯಲ್ಲ ಅಂತ ಮಾತ್ರ ಹೇಳ್ಬೇಡ ಅಶ್ವಿನಿ, ನಾವಿಬ್ರು ಮನಸಾರೆ ಪ್ರೀತಿಸಿದ ಪ್ರೇಮಿಗಳು ನಿಜ, ಆದ್ರೆ ನಮ್ಮಿಬ್ಬರದ ಪ್ರೇಮದಲ್ಲಿ ಒಬ್ಬ ಮಾನವನ ಬದುಕಿನ ಪ್ರಶ್ನೆ ಉದ್ಭವಿಸಿದೆ. ನೋಡು, ನಾವಿಬ್ರು ಪ್ರೇಮಿಗಳಾಗಿದ್ರು ನಮ್ಮ ಪ್ರೇಮದ ಸ್ವಾರ್ಥ ಬಯಸದೆ ತ್ಯಾಗಿಗಳಾಗ್ಬೇಕು ಅಶ್ವಿನಿ, ತ್ಯಾಗಿಗಳಾಗ್ಬೇಕು. ನೋಡು, ನೀ ನನ್ನ ಗೆಳೆಯ ಅಮರ್ನ ಕೈ ಹಿಡಿದು ನಾನ್ ಕೊಟ್ಟ ಮಾತನ್ನ ಉಳಿಸ್ಕೊಡ್ಬೇಕು ಅಶ್ವಿನಿ, ಉಳಿಸ್ಕೊಡ್ಬೇಕು. ಇಲ್ಲ, ನನ್ನ ಕೈಯಿಂದ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳ್ಬೇಡ ಅಶ್ವಿನಿ, ನೀನು ಅಮರ್ನ ತಿರಸ್ಕರಿಸ್ಬೋದು, ಆದ್ರೆ ಅಮರ್ ನಿನ್ನ ದೇವತೆ ದೇವತೆ ಅಂತ ಪೂಜಿಸ್ತಿದ್ದಾನೆ ಅಶ್ವಿನಿ, ಪೂಜಿಸ್ತಿದ್ದಾನೆ. ನೋಡು, ಅಮರ್ನ ನೀನು ಮದ್ವೆ ಆಗಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ನೀನ್ ನೋಡೋದು ನನ್ನ ಶವನ ಅಶ್ವಿನಿ, ಶವನ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಸ್ನೇಹಿತನಿಗೋಸ್ಕರ ಎಂತ ದೊಡ್ಡ ತ್ಯಾಗ ಮಾಡ್ತಾ ಇದ್ದೀರಾ? ನಿಮ್ಮಂತ ಆದರ್ಶವಾದ ವ್ಯಕ್ತಿನ ಕಳ್ಕೊಂಡು ನಾನು ಯಾವ ನರ್ಕಕ್ಕೆ ಹೋಗ್ಲಿ? ನಿಮ್ಮನ್ನಂತೂ ಮದುವೆ ಮಾಡ್ಕೊಳ್ಳೋ ಯೋಗ ನನಗಿಲ್ಲ, ಆದ್ರೆ ನಾನು ಯಾರನ್ನ ಬೇಡ ಅಂತ ತಿರಸ್ಕಾರ ಮಾಡಿದ್ರು ಅವರೇ ನನ್ನ ಅಣ್ಣಲ್ಲಿ ಆ ದೇವರು ನಿರ್ಧರಿಸಿಬಿಟ್ಟಿದ್ದಾರೆ. ಆ ವಿಧಿ ನನ್ನ ಜೀವನದಲ್ಲಿ ಚೆಲ್ಲಾಟ ಆಡ್ಬಿಟ್ಟ, ನಾನು ಚೆಲ್ಲಾಟ ಆಡ್ಬಿಟ್ಟ. ನೋಡಿ, ನಾನು ನಿಮಗೋಸ್ಕರ ಈ ನನ್ನ ಪ್ರೀತಿನ ತ್ಯಾಗ ಮಾಡ್ತಾ ಇದ್ದೀನಿ, ನಿಮ್ಮ ಪ್ರೀತಿನ ತ್ಯಾಗ ಮಾಡ್ತಾ ಇದ್ದೀನಿ. ಆದ್ರೆ ಇಂದಿನಿಂದ ನಾವಿಬ್ರು ಪ್ರೇಮಿಗಳಲ್ಲ, ಸ್ನೇಹಿತರು. ನಮ್ಮಿಬ್ಬರದು ಪವಿತ್ರವಾದ ಸ್ನೇಹ ಬಂಧನ. ಅಶ್ವಿನಿ, ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನಿನ್ನ ಪ್ರೀತಿನ ತ್ಯಾಗ ಮಾಡಿ ನನ್ನ ಸ್ನೇಹಿತನ ಕೈ ಹಿಡಿದು ನಿರ್ಧರಿಸಿ ನನ್ನ ಮಾತನ್ನ ಉಳಿಸ್ಕೊಟ್ರೆ ನಾನು ನಿನ್ನ ಜೀವನ ಪರ್ಯಂತ ನಿನಗೆ ಚಿರಋಣಿಯಾಗಿರ್ತೀನಿ ಅಶ್ವಿನಿ, ಚಿರಋಣಿಯಾಗಿರ್ತೀನಿ. ನಾವಿಬ್ಬರು ಪ್ರೇಮಿಗಳಾಗಿದ್ದು ಅನ್ನ ರಹಸ್ಯನ ಕೊನೆವರೆಗೂ ರಹಸ್ಯವಾಗಿರ್ಲಿ ಅಶ್ವಿನಿ, ರಹಸ್ಯವಾಗಿರ್ಲಿ. ನಾವಿಬ್ರು ಪ್ರೇಮಿಗಳು ಅನ್ನೋದನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ನಾನು ತಿಳಿಸೋದಿಲ್ಲ. ಥ್ಯಾಂಕ್ ಯು ಅಶ್ವಿನಿ, ಥ್ಯಾಂಕ್ ಯು ಸೋ ಮಚ್. ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್ ಅಶ್ವಿನಿ, ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್. ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂತೆ,
ಬದುಕಲ್ಲಿ ಕಂಡ ಆಸೆ ಕನಸಂತೆಯಾಗಿ ಹೋಯಿತು. ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂತೆ ಬದುಕಲ್ಲಿ ಕಂಡ ಆಸೆ ಕನಸಂತೆಯಾಗಿ ಹೋಯಿತು. Hey.